ಎಲ್ಲರಿಗೂ ನಮಸ್ಕಾರ. ಪ್ರಿಯ ವೀಕ್ಷಕರೇ, ಈ ವಿಡಿಯೋದಲ್ಲಿ ವೆಟ್ ಕಾಫ್ ಬಗ್ಗೆ ತಿಳಿಸ್ತೀನಿ. ವೆಟ್ ಕಾಫ್ಗೆ ಹಲವಾರು ಕಾರಣಗಳು ಇರುತ್ತವೆ. ಅದರಲ್ಲಿ ಮುಖ್ಯವಾಗಿ ಶೀತದ ಪಾನೀಯಗಳು, ಶೀತದ ಆಹಾರ ಪದಾರ್ಥಗಳು ಹೆಚ್ಚಾಗಿ ಸೇವಿಸಿದರೆ ಈ ವೆಟ್ ಕಾಫ್ ಅನ್ನೋದು ಬರುತ್ತೆ. ಓಕೆ, ಇದಕ್ಕೆ ಪರಿಹಾರ 1 ಸ್ಪೂನ್ ಜೀರಿಗೆ ಪೌಡರ್, 1 ಸ್ಪೂನ್ ಕಾಳುಮೆಣಸು ಪೌಡರ್, 1 ಸ್ಪೂನ್ ಶುಂಠಿ ಪೇಸ್ಟ್, 1 ಸ್ಪೂನ್ ಬೆಳ್ಳುಳ್ಳಿ ಪೇಸ್ಟ್, 1 ಸ್ಪೂನ್ ಧನಿಯಾ ಪೌಡರ್, 1 ಸ್ಪೂನ್ ಶುದ್ಧ ಅರಿಶಿನ ಕೊಂಬು ಪೌಡರ್. ಇವೆಲ್ಲವೂ 1 ಲೀಟರ್ ನೀರಿಗೆ ಹಾಕಿ ರುಚಿಗೆ ತಕ್ಕಷ್ಟು ಕಲ್ಲು ಉಪ್ಪು ಜೊತೆಗೆ 1/2 ಕಪ್ ತುಳಸಿ ಎಲೆಗಳನ್ನು ಹಾಕಿ 10 to 15 ಮಿನಿಟ್ಸ್ ಕುದಿಸಬೇಕು. ಈ ಕಷಾಯವನ್ನು ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಯಲ್ಲಿ 50 ml ಸೇವಿಸಬೇಕು. ಈ ಥರ 1 ದಿನಕ್ಕೆ 3 ಟೈಮ್ಸ್ ತಗೋಬೇಕು. ಈ ಥರ ನೀವು 3 to 5 ಡೇಸ್ ಈ ಕಷಾಯವನ್ನು ಸೇವಿಸಿದರೆ ನಿಮ್ಮ ವೆಟ್ ಕಾಫ್, ಶೀತ, ನೆಗಡಿ, ಕೆಮ್ಮು, ಕಫ ಇವೆಲ್ಲವೂ ನಿವಾರಣೆ ಆಗುತ್ತೆ. ಜೊತೆಗೆ ನಿಮ್ಮ ಜೀರ್ಣಾಶಯ ಶುದ್ಧಿಯಾಗುತ್ತೆ. ಓಕೆ, ನೋಡ್ತಾ ಇರಿ ನಮ್ಮ ಧನ್ವಂತರಿ ಯೂಟ್ಯೂಬ್ ಚಾನಲ್ನ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಕಿವಿಗೆ ಸಂಬಂಧಪಟ್ಟ ಅನಾರೋಗ್ಯ ಸಮಸ್ಯೆಗಳನ್ನು ತಿಳಿಸ್ತೀನಿ. ಧನ್ಯವಾದ.